ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಅಮ್ಮನ ಟಿಪ್ಸ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕೆಮ್ಮಿಗೆ ಮತ್ತೊಂದು ಮನೆಮದ್ದು ಯಾವುದೆಂದು ನೋಡೋಣ. ನವಿಲುಗರಿ ಹಾಗೂ ಜೇನುತುಪ್ಪದ ಮಿಶ್ರಣದಿಂದ ಈ ಕೆಮ್ಮು ಬೇಗ ವಾಸಿಯಾಗುತ್ತದೆ. ಅದು ಹೇಗೆ ಮಾಡುವುದೆಂದು ತಿಳಿಯೋಣ. ನವಿಲುಗರಿಯನ್ನು ದೀಪದಲ್ಲಿ ಸುಡಬೇಕು. ಸುಟ್ಟ ನಂತರ ಅದರ ಬೂದಿಗೆ ನಾವು ಸ್ವಲ್ಪ ಜೇನುತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿ ಅದನ್ನು ಮಕ್ಕಳಿಗೆ ಅಥವಾ ದೊಡ್ಡರಿಗೆ ತಿನ್ನಿಸಬಹುದು. ಇದರಿಂದ ಬೇಗ ಕೆಮ್ಮು ಹಾಗೂ ಕಫ ಕಟ್ಟಿದ್ದರೆ ವಾಸಿಯಾಗುತ್ತದೆ. 8 ರಿಂದ 9 ತಿಂಗಳ ಮೇಲ್ಪಟ್ಟ ಮಕ್ಕಳಿಗೆ ಕೊಡಬಹುದು. ಹಾಗೂ ನವಿಲುಗರಿಯಲ್ಲಿ ಒಂದು 5 ರಿಂದ 6 ಗರಿ ಮಾತ್ರ ತೆಗೆದುಕೊಳ್ಳಬಹುದು. ಅಂದರೆ ಇಡೀ ಒಂದು ಗರಿಯಲ್ಲ, ಅದರಲ್ಲಿ ಇರುವ 4 ಬ್ರ್ಯಾಂಚ್ ಥರ ಇರುವ ಎಲೆ. ನವಿಲುಗರಿಯಲ್ಲಿ ಹೆಚ್ಚು ಜಿಂಕ್ ಹಾಗೂ ಐರನ್ ಇರುತ್ತದೆ. ಎಷ್ಟು ಎಂದರೆ ತುಳಸಿ ಹಾಗೂ ಬೇವಿನ ಸೊಪ್ಪಿನಲ್ಲಿ ಇರುವ ಅಷ್ಟು ನವಿಲುಗರಿಯಲ್ಲಿ ಇದೆ. ಈ ಔಷಧಿ ಪ್ರಾಚೀನ ಕಾಲದಿಂದಲೂ ಉಪಯೋಗಿಸಿಕೊಂಡು ಬರುತ್ತಿದ್ದಾರೆ. ನೀವು ನಿಮ್ಮ ಮಕ್ಕಳಿಗೆ ಕೊಟ್ಟು ನೋಡಬಹುದು. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.